ನಮಸ್ಕಾರ, ನಾನು ನಿಮ್ಮ ರಾಜನ್. ಇವತ್ತು ನಾವು ಎಲಿಟಿ ಕಿಚನ್ ಸ್ಟೋರ್ ಬಂದಿದ್ದೀವಿ. ವಿ ಆರ್ ಬ್ಯಾಕ್ ವಿತ್ ಕಾಂಬಿ ಆಫರ್. ನಾವು ಟಿಲ್ಟಿಂಗ್ ವೆಟ್ ಗ್ರೈಂಡರ್ ನಲ್ಲಿ 1.5 ಪ್ಲಸ್ 0.5 ನಲ್ಲಿ ವೆಟ್ ಗ್ರೈಂಡರ್ ನೋಡಿದೀವಿ. ನಿಮಗೆ 2 ಡ್ರಮ್ ಬರುತ್ತೆ, 2 ಸ್ಟೋನ್ ಬರುತ್ತೆ, ವಿತ್ ಕೋಕೋನಟ್ ಸ್ಕ್ರಾಪರ್ ಅಂಡ್ ಆಟಾ ನೀಡರ್ ಬರುತ್ತೆ. ಈಗ ತುಂಬಾ ಜನ ನಮ್ಮ ಹತ್ರ ಫೋನ್ ಮಾಡಿ ಕೇಳಿದ್ರು 2 ಲೀಟರ್ ನಲ್ಲಿ ನಮ್ದು ಕಾಂಬಿ ಬೇಕಂತ. ವಿ ಆರ್ ಬ್ಯಾಕ್ ವಿತ್ ಮುದ್ರಾ ಪ್ಲಸ್ 2 ಲೀಟರ್ ಕಾಂಬಿ. 2 ಲೀಟರ್ದು ಪ್ಲಸ್ 0.5 ಲೀಟರ್ ನಿಮ್ಗೆ ಸಿಗುತ್ತೆ ವಿತ್ ಆಟಾ ನೀಡರ್, ಕೋಕೋನಟ್ ಸ್ಕ್ರಾಪರ್. MRP 7225. 7225 ಗೆ ನಿಮಗೆ 2 ಲೀಟರ್ ಪ್ಲಸ್ 0.5 ಗ್ರೈಂಡರ್, ಟೇಬಲ್ ಟಾಪ್ ವೆಟ್ ಗ್ರೈಂಡರ್ ನಿಮಗೆ ಸಿಗುತ್ತೆ. ಈ ಪ್ರಾಡಕ್ಟ್ 2 ಲೀಟರ್ ಸ್ಟೋನು ಅಟ್ಯಾಚ್ ಮಾಡಿದ್ದೀನಿ. ಜಸ್ಟ್ ನಾನು ಆನ್ ಮಾಡ್ತೀನಿ, ರನ್ ಆಗುತ್ತೆ. ಈಗ 0.5 ಲೀಟರ್ ಸ್ಟೋನ್